ಎಲ್ರಿಗೂ ನಮಸ್ಕಾರಗಳು. ನಮ್ಮಲ್ಲಿ ಚಿಕ್ಕ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಕೆಮ್ಮು, ಕೋಲ್ಡ್, ಕಫ ಈ ರೀತಿ ಸಮಸ್ಯೆ ಇದ್ದು ಅದರಿಂದ ತೊಂದರೆ ಆಗ್ತಿದ್ರೆ ಅದರಿಂದ ರಿಲೀಫ್ ಸಿಗಬೇಕು ಅಂದರೆ ಪ್ರಕೃತಿ ಕೊಟ್ಟಿರೋ ಸ್ವಲ್ಪ ಔಷಧಗಳು ನ್ಯಾಚುರಲ್ ಆಗಿ ಯೂಸ್ ಮಾಡಿದ್ರೆ ಈ ರೀತಿ ಪ್ರಾಬ್ಲಮ್ಗೆ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಈ ಪ್ರಾಬ್ಲಮ್ಗೆ ಬೇಗ ರಿಲೀಫ್ ಸಿಗುತ್ತೆ. ಈ ಟೈಮಲ್ಲಿ ಶುಂಠಿ ಚೆನ್ನಾಗಿ ಯೂಸ್ ಆಗುತ್ತೆ. ಕೆಮ್ಮು ಬಂದು ಸ್ವಲ್ಪ ಕಷ್ಟ ಆಗ್ತಿದ್ರೆ ಸ್ವಲ್ಪ ಜನ ಶುಂಠಿ ಪೀಸ್ ಸ್ವಲ್ಪ ತಗೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿ ಆ ಶುಂಠಿ ಪೀಸ್ನ ಚಪ್ಪರಿಸೋದ್ರಿಂದ ಕೆಮ್ಮು ಕಮ್ಮಿ ಆಗುತ್ತೆ. ಈ ರೀತಿ ಶುಂಠಿ ಪೀಸ್ ಬಾಯಲ್ಲಿ ಇಟ್ಕೊಂಡ್ರೆ ಅದರಲ್ಲಿ ಇರೋ ಜಿಂಜಿರಾಲ್ ಅನ್ನೋ ಕೆಮಿಕಲ್ ಪ್ರಧಾನವಾಗಿ ಇರುತ್ತೆ. ಜಿಂಜಿರಾಲ್ ಅನ್ನೋದು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇದ್ದು ಇನ್ಫ್ಲಮೇಷನ್ ಬೇಗ ಕಮ್ಮಿ ಮಾಡ್ತವೆ. ಕೆಮ್ಮು ಬೇಗ ಕಮ್ಮಿ ಮಾಡೋದಕ್ಕೆ ರಿಲೀಫ್ ಸಿಗುತ್ತೆ. ಶುಂಠಿನ ಚೆನ್ನಾಗಿ ಮಿಕ್ಸಿ ಹಾಕಿ ಬಟ್ಟೆಯಲ್ಲಿ ಸೋಸಿ, ಬಟ್ಟೆ ಇಲ್ಲ ಅಂದರೆ ಟೀ ಸೋಸೋದಿರುತ್ತಲ್ಲ ಅದರಲ್ಲಿ ಫಿಲ್ಟ್ರ್ ಮಾಡಿದ್ರೆ ಆ ಶುಂಠಿ ರಸ ಬರುತ್ತಲ್ಲ ಅದನ್ನು ತಗೊಂಡು ಅದಕ್ಕೆ 2 ಸ್ಪೂನ್ ಜೇನಿನ ತುಪ್ಪ ಕಲಸಿರಿ. ಯಾಕಂದರೆ ಆ ಶುಂಠಿ ಘಾಟ್ ಕಮ್ಮಿ ಆಗುತ್ತೆ ಜೇನಿನ ತುಪ್ಪ ಕಲಸೋದ್ರಿಂದ. ಇವೆರಡು ಕಲಸಿರೋದು ಒಳ್ಳೆ ಟೇಸ್ಟ್ ಇರುತ್ತೆ ಮತ್ತು ಕೋಲ್ಡು, ಕೆಮ್ಮು, ಕಫ ಕಮ್ಮಿ ಮಾಡೋದಕ್ಕೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಎರಡು ರೀತಿಯಲ್ಲಿ ಶುಂಠಿನ ನಾವು ಯೂಸ್ ಮಾಡ್ಕೋಬೋದು. ಒಳ್ಳೆ ರಿಸಲ್ಟ್ ಬರುತ್ತೆ. ಇದರ ಜೊತೆ ಮೂಗು ಗಾಳಿ ಆಡಿಲ್ಲ, ಅನೀಸಿಯಾಗಿ ಇದ್ದರೆ, ಇರಿಟೇಷನ್ ಆದರೆ ಶುಂಠಿ ಕಟ್ ಮಾಡಿ ಅದನ್ನು ಮೂಗಿನ ಹತ್ರ ಇಟ್ಕೊಂಡ್ರೆ ಸ್ಮೆಲ್ ಹಿಡಿಯೋದ್ರಿಂದ ಒಳ್ಳೆ ರಿಲೀಫ್ ಸಿಗುತ್ತೆ. ಶುಂಠಿ ಸ್ಮೆಲ್ ಹಿಡಿಯೋದ್ರಿಂದ ಆ ಘಾಟ್ಗೆ ತುಂಬ ಫ್ರೀ ಅನಿಸುತ್ತೆ. ಈ ರೀತಿ ನಾವು ಬಳಸಿದ್ರೆ ಡೈಜೆಷನ್ ಸ್ಟಿಮ್ಯುಲೇಟ್ ಆಗುತ್ತೆ, ಒಳ್ಳೆ ಹಸಿವು ಆಗುತ್ತೆ, ಡೈಜೆಷನ್ ಚೆನ್ನಾಗುತ್ತೆ. ಈ ರೀತಿ ಬಳಸ್ಕೋಬೋದು, ಒಳ್ಳೆಯದು.